ಇಷ್ಟೊಂದು ಕಣ್ಣೀರು, ಯಾಕೆ ಬೆಳ್ಳಿ ಈ ಕಣ್ಣೀರು? ಹೋ, ಸ್ವಾತಿ ನೀನ್ ಸಾಕಿದ ಮಗಳಲ್ವಾ, ಆದ್ರೆ ಅವಳಿಗೆ ನಿನ್ ಹತ್ರ ಬರೋಕ್ಕೂ ಭಯ ಪಡ್ತಿದ್ದಾಳೆ, ಅದಕ್ಕೆ ಅಳ್ತಿದ್ಯಾ? ಅಥವಾ ಸ್ವಾತಿ ನಿನ್ನ ಬಿಟ್ಟು ನನ್ ಕಡೆ ವಾಲ್ತಿದ್ದಾಳೆ ಅಂತ ಅಳ್ತಿದ್ಯಾ? ಪಾಪ, ಸ್ವಾತಿ ನಿನ್ನ ಬಿಟ್ಟೋದ್ರು ನೀನ್ ಅವಳ ಜೊತೆ ಇರ್ಬೇಕಾಗಿತ್ತು. ಈ ತರ ನೀನೊಂದ್ ಕಡೆ ಅವಳೊಂದ್ ಕಡೆ ಇದ್ರೆ ಸಂಬಂಧಗಳು ಬೇಗ ಮುರಿದೋಗುತ್ತೆ. ನೀನ್ ನಡ್ಕೋತಿರೋದ್ ನೋಡ್ತಿದ್ರೆ ಇವತ್ತಿಗೆ ತಾಯಿ ಮಗಳ ಸಂಬಂಧ ಫಿನಿಶ್ ಅನ್ನಿಸ್ತಿದೆ. ಇದಕ್ ನೀನೇನ್ ಹೇಳ್ತೀಯ? ಹುಶುಶು, ಇಷ್ಟೊಂದ್ ಕೋಪ, ಇಷ್ಟೊತ್ತು ಅಳ್ತಿದ್ದೆ, ಈಗ ಕಣ್ ಕೆಂಪಾಗೋಷ್ಟು ಕೋಪ ತೋರಿಸ್ತಿದ್ಯಾ? ಅದು ನನ್ ಮೇಲೆ. ಬೆಳ್ಳಿ, ನಾನೇನು ಮಾಡಿಲ್ಲ. ಸ್ವಾತಿ ಒಂಥರ ಗುಲಾಬಿ ತರ, ಅವಳನ್ನ ತುಂಬಾ ಜೋಪಾನವಾಗಿ ನೋಡ್ಕೋಬೇಕು. ಇಲ್ಲಾಂದ್ರೆ ಯಾರಾದ್ರೂ ಗಾರ್ಡನ್ಗೆ ಬಂದ್ಬಿಟ್ಟು ಬರೇ ಆ ಗುಲಾಬಿ ಹೂನಷ್ಟೇ ಅಲ್ಲ, ಗಿಡದ ಸಮೇತ ಕಿತ್ ಬಿಸಾಕ್ತಾರೆ. ನೀನೇನು ಮಾಡಿಲ್ವಾ ಸ್ವಾತಿ? ನೀನೇನು ಮಾಡಿಲ್ಲ ಅಲ್ವಾ? ಏಯ್, ಏನೇ ನೀನು ಗೀನು ಅಂತ ಏಕ ವಚನದಲ್ಲಿ ಮಾತಾಡ್ತಿದ್ಯಾ? ಸ್ವಾತಿಗೆ ನೀನೇನು ಮಾಡಿಲ್ವಾ ಅಂದೆ. ನಾನೇನು ಮಾಡಿಲ್ಲ, ನನ್ ಪಾಡಿಗೆ ನಾನಿದ್ದೀನಿ. ನಿನ್ ಪಾಡಿಗೆ ನೀನ್ ಇದ್ಯಾ? ಸ್ವಾತಿಗೆ ನೀನೇನು ಕೆಟ್ಟದ್ ಬಯಸಿಲ್ವಾ? ಇಲ್ಲ. ಸ್ವಾತಿಗೆ ನೀನೇನು ಕೆಟ್ಟದ್ ಬಯಸಿಲ್ಲ ಅಂದ್ರೆ ಗಾರ್ಡನ್ ಹಿಡ್ಕೊಂಡು ಏನ್ ಹೇಳಕ್ ಕರ್ಕೊಂಡು ಹೋಗಿದ್ದೆ? ಚೆನ್ನಾಗಿದ್ದೀನಿ, ನನ್ ಮಗಳ ಜೀವನನ ಹಾಳು ಮಾಡ್ಬಿಟ್ಟೆ. ಬೆಳ್ಳಿ, ಬದುಕಿದಾಗ ನಮ್ಮ ಅಮ್ಮ ಅಜ್ಜಿನ ಹಂಗಿಸ್ದೆ. ನನಗ್ ಕಷ್ಟ ಕೊಟ್ರು ಮುತ್ತು ಮಾವಂಗ್ ಬೇಜಾರಾಗ್ಬಾರ್ದು ಅಂತ ಸುಮ್ನೆ ಇದ್ದೆ. ಬಿಡು ಬೆಳ್ಳಿ, ಬಿಡು ಬಿಡು ಬೆಳ್ಳಿ. ನನ್ ಪ್ರಾಣ ಹೋದ್ರು ಪರವಾಗಿಲ್ಲ, ನಿನ್ನ ಮಾತ್ರ ಉಳ್ಸಲ್ಲ. ನಿನ್ ಪಾಡಿಗೆ ನೀನಿದ್ರೆ ಒಳ್ಳೇದು. ನನ್ ಮಗಳ ತಂಟೆಗೆ ಏನಾದ್ರೂ ಬಂದ್ರೆ ಪರಿಣಾಮ ನೆಟ್ಟಿಗೆಲ್ಲ ಹುಷಾರ್. ಬೆಳ್ಳಿ, ಇನ್ನೊಂದ್ ನಾಲ್ಕು ಬಾರಿಸ್ಬೇಕಾಯ್ತು, ಸರಿಯಾಗಿ ಶಾಸ್ತಿ ಮಾಡ್ದೆ. Get well soon, Maya.